ಲಭ್ಯವಿಲ್ಲದ ರಾಜ್ಕುಮಾರ್ ಅವರ 9 ಚಿತ್ರಗಳ ಅಧ್ಯಯನದಲ್ಲಿ ನೀವು ನಮಗೆ 3 ಚಿತ್ರಗಳ ವಿವರಗಳನ್ನು ಈಗಾಗಲೇ ಕೊಟ್ಟಿದ್ದೀರಿ ಕಳೆದ ಸಂಚಿಕೆಯಲ್ಲಿ. 4ನೇ ಚಿತ್ರಕ್ಕೆ ಹೋಗೋಣ. ದೇವಸುಂದರಿ. ದೇವಸುಂದರಿ ರಾಜ್ಕುಮಾರ್ ಅಭಿನಯದ 29ನೇ ಚಿತ್ರ, 1962. ಈ ಚಿತ್ರ ತಯಾರಿಕೆ ಆರಂಭವಾಗಿದ್ದು 1957. ಬಿಡುಗಡೆ ಆಗಿದ್ದು 62, 5 ವರ್ಷಗಳ ಕಾಲ. ನೋಡಿ 5 ವರ್ಷ ಎಷ್ಟು ದೀರ್ಘಕಾಲ. ಇಲ್ಲಿ ಸ್ವಾರಸ್ಯಕರ ಮಾಹಿತಿ ಇದೆ, ಕೊಡ್ತೀನಿ. ಈ ಚಿತ್ರದ ನಿರ್ಮಾಪಕರು ಮುನಾಸ್ ಅಂತ, MHM ಮುನಾಸ್ ಅಂತ. ಅವ್ರು ಶ್ರೀಲಂಕಾ ಮೂಲದವರು, ಅಂದರೆ ಭಾರತೀಯರೇ ಅಲ್ಲೋಗಿ ವ್ಯಾಪಾರಿ ನಿಮಿತ್ತ ಅಲ್ಲಿ ನೆಲೆಯಿದ್ದವರು. ಅವರು ಹಿಂದೆ ತೆಲುಗಿನಲ್ಲಿ ಪ್ರಪಂಚಂ, ತಮಿಳಲ್ಲಿ ಉಲಗಂ ಈ ಸಿನಿಮಾ ತಯಾರು ಮಾಡಿದರು. ಅದು ತುಂಬ ಯಶಸ್ವಿಯಾಗಿತ್ತು. ಆ ಯಶಸ್ಸಿನ ಪ್ರೇರಣೆಯಿಂದ ಮತ್ತೆ ಎಂಥ ಯಶಸ್ಸು ಸಿಗ್ಬೋದು ಅಂತ ಸಿನಿಮಾ ಮಾಡೋಕ್ಕೆ ಬೆಂಗಳೂರು ಮದ್ರಾಸ್ ಬರ್ತಾರೆ. ಯಾಕಂದರೆ ಶ್ರೀಲಂಕಾದಲ್ಲಿ ಸ್ಟುಡಿಯೋಗಳು ಇರಲಿಲ್ಲ. ಸಿಮ್ಮಡಿ ಸಿನಿಮಾ ಎಲ್ಲ ಮದ್ರಾಸ್ನಲ್ಲಿ ತಯಾರಾಗ್ತಾಯಿತ್ತು. ಅವರು ಒಂದು ಕತೆ ಆಯ್ಕೆ ಮಾಡ್ಕೊಂಡ್ಬಂದರು. ಆ ಕತೆ ಒಂಥರ ಜಾನಪದ ಮಿಶ್ರಿತ ಪೌರಾಣಿಕ, ಜಾನಪದದಲ್ಲೂ ದೇವರು ಬರ್ತಾರೆ. ಅದನ್ನು ಕತೆ ಬರೆದವರು ಅವ್ರ ಹೆಂಡತಿನೆ. ಈ ಮುನಾಸ್ ಅವರು ಅದಕ್ಕೆ ಸಂಭಾಷಣೆ ಕೂಡ ಸಿದ್ಧಪಡಿಸಿದರು. ಅವ್ರು ಯಾವ ಭಾಷೆ ಸಿದ್ಧಪಡಿಸಿದ್ರು ಅಂತ ಮಾಹಿತಿ ಲಭ್ಯ ಆಗಲಿಲ್ಲ. ತಿಳಿದ ಮಟ್ಟಿಗೆ ತಮಿಳ್ನಲ್ಲಿ ಬರೆದಿದ್ರು, ಯಾಕಂದರೆ ಶ್ರೀಲಂಕಾದಲ್ಲಿ ಇದ್ದವ್ರು ತಮಿಳು ಗೊತ್ತಾಯಿತು. ಅವ್ರು ಇಲ್ಲಿಗೆ ಬಂದಾಗ ಏನು ಮಾಡಿದ್ರು, ಮೊದಲು ಈ ಕತೆ ಸಂಭಾಷಣೆಯನ್ನು ಕನ್ನಡಕ್ಕೆ ಅನುವಾದ ಮಾಡಬೇಕಲ್ಲ. ಕಣಗಾಲ್ ಪ್ರಭಾಕರ್ ಶಾಸ್ತ್ರಿನ ಕೇಳಿದ್ರು, ಉರಾಲ ಸೀತಾರಾಮ್ ಶಾಸ್ತ್ರಿನ ಕೇಳಿದ್ರು, ಹುಣಸೂರು ಕೃಷ್ಣಮೂರ್ತಿನ ಕೇಳಿದ್ರು, ವಿಜಯನರಸಿಂಹನ ಕೇಳಿದ್ರು. ಯಾರೂ ಒಪ್ಕೊಳ್ಳಿಲ್ಲ. ಒಪ್ಕೊಳ್ಳದಿರೋ ಕಾರಣ ಏನು, ಇವ್ರು ಯಾರಿಗೂ ಕೆಲಸ ಇರಲಿಲ್ಲ, ಒಪ್ಪಬೋದಾಗಿತ್ತು. ಅದೇ ಅವ್ರಿಗೆ ಸ್ವಾಭಿಮಾನ. ಇನ್ಯಾರೋ ಬರೆದ ಸಂಭಾಷಣೆಯನ್ನು ನಾವು ಅನುವಾದ ಮಾಡೋದು ಯಾಕೆ? ಅವನೇನೋ ತಪ್ಪು ಬರೆದಿರ್ಬೋದು, ನಾವು ಅನುವಾದ ಮಾಡಿದ್ರೆ ಕೆಟ್ಟ ಸ್ನಾಮ ಬರುತ್ತೆ ಅನ್ನೋದು ಒಂದು. ಎರಡನೇದಾಗಿ ಏನಂದರೆ, ನಮ್ಮ ಕೈಲಿ ಬಳಸ್ಬೋದಲ್ಲ ಅನ್ನೋದು. ಅವ್ರಿಗೆ ಸ್ವಾಭಿಮಾನ, ಸರಿ ಬೇಡ ಬಿಡಿ ನಾನು ಏನೋ ಮಾಡ್ತೀನಿ ಅಂದಾಗ ಅವ್ರಿಗೆ ಈ ಸಹಾಯ, ಸಿನಿಮಾ ಸಹಾಯಕ, ಒಬ್ಬ ಸಹಾಯಕ ಬೇಕಿತ್ತಲ್ಲ, ಒಬ್ಬ ಮನುಷ್ಯನ ಆಯ್ಕೆ ಮಾಡಿಕೊಂಡ್ರು. ಆ ಮನುಷ್ಯನಿಗೆ ಎಲ್ಲ ಭಾಷೆ ಬರ್ತಾಯಿತ್ತು, ತೆಲುಗು, ತಮಿಳು, ಮಲಯಾಳಂ ಅಂತ ಮನುಷ್ಯನ ಆಯ್ಕೆ ಮಾಡಿಕೊಂಡ್ರು. ಅವನು ಹೇಳ್ದೆ, ಕನ್ನಡದಲ್ಲಿ ಬಾಲಕೃಷ್ಣ ಅಂತ ಒಬ್ಬರಿದ್ದಾರೆ, ಅವರು ಒಳ್ಳೆಯ ಸಾಹಿತ್ಯ ಬರೀತಾರೆ, ಅವನ್ನ ಸಂಪರ್ಕ ಮಾಡಿದಾಗ ಬಾಲಕೃಷ್ಣ ಅವ್ರಿಗೆ ಕೆಲಸ ಇರಲಿಲ್ಲ. ಆಯಿತು ಮಾಡಿಕೊಡ್ತೀನಿ ಇದ್ರು. ಎಲ್ಲರಿಗೂ ತಿಳಿದಿರೋ ಹಾಗೆ ಬಾಲಕೃಷ್ಣ ನಾಟಕದಲ್ಲಿ ಕತೆ ಬರೆಯೋರು, ನಾಟಕ ಬರೆಯೋರು, ಸಂಭಾಷಣೆ ಹಾಡುಗಳು ಬರೆಯೋರು. ಅವ್ರ ಸಾಹಿತ್ಯ ಇದೊಂದೇ ಚಿತ್ರ ಅಲ್ಲ, ಮನಮೆ ಚಿತ್ರ ಮಾಡಿದ್ರೆ ವೈದ್ಯ ನಾಮಾಂತರ ಅಂತ ಒಂದು ಹಾಸ್ಯ ರೂಪ ಇದೆ, ಅದಕ್ಕೂ ಸಂಭಾಷಣೆ ಬರೆದಿದ್ದಾರೆ. ಶ್ರೀಶೈಲ ಮಹಾತ್ಮೆ ಚಿತ್ರದಲ್ಲಿ ಏನು ಆಸೆ ಇದೆ ಅದಷ್ಟು ಅವ್ರದ್ದೇ ಸಾಹಿತ್ಯ. ಸರಿ, ಅವ್ರು ಸಂಭಾಷಣೆ ಬರ್ಕೊಟ್ರು, ಮನಸ್ಸಿಗೆ ತುಂಬ ಖುಷಿಯಾಗೋಯ್ತು. ಇನ್ನು ಹಾಡುಗಳು, ನನ್ನ ಸಂಭಾಷಣೆ ಬರೆಯಲ್ಲ ಅಂದ ಸಾಹಿತಿಗಳಿಗೆ ಹಾಡು ಯಾಕೆ ಕೊಡಬೇಕು? ಒಂಥರ ಸ್ವಾಭಿಮಾನ, ನೀನೇ ಬರೆಯಪ್ಪ. ಸರಿ, ಅವರು ಆಯಿತು ಸಬಾಲ್ ಬರೀತಿ. 16 ಹಾಡು ಬರೆದಿದೆಯಾ ಸರ್? ಬಾಲಕೃಷ್ಣ 16 ಹಾಡು ಬರೆದಿದೆ. ನಂಬ್ತೀರಿ, 16 ಹಾಡು ಆ ಸಿನಿಮಾದಲ್ಲಿ ದಾಖಲೆ. 16 ಹಾಡು ಬರೆದ್ರು. ಹಾಡುಗಳನ್ನ ಎಂತೆಂಥವ್ರು ಹಾಡಿದ್ದಾರೆ ನಿಮಗೆ, TR ಮಹಾಲಿಂಗಂ ಆ ಕಾಲದ ತುಂಬ ದಿಗ್ಗಜರು, ತುಂಬ ಜನಪ್ರಿಯ ವ್ಯಕ್ತಿಗಳು. ಆಮೇಲೆ ರಾಧಾ ಜಯಲಕ್ಷ್ಮಿ ಅವರು ಹಾಡಿದ್ದಾರೆ. ಆಮೇಲೆ ಈ ಸಿನಿಮಾ ಅಂದರೆ ಶುರು ಮಾಡಬೇಕಲ್ಲ, ಬರೀ ಕನ್ನಡ ತೆಲುಗು, ಕನ್ನಡ ತೆಲುಗು ತಮಿಳು ಮಲಯಾಳಂ ಆಯಿತು. ಆಗ ಅವ್ರು ಹೇಳಿದ್ರು, ಇಲ್ಲ ಹೆಂಗೂ ಬಂದಿನಿ, 8 ಭಾಷೆಯಲ್ಲಿ ತೆಗೆದುಬಿಡ್ತೀನಿ. ಇಲ್ಲಿ ನೀವೇನು ಪ್ಯಾನ್ ಇಂಡಿಯಾ ಹೇಳ್ತೀರೋ, ಆ ಕಾಲದಲ್ಲಿ ಅವರೇ ಪ್ಯಾನ್ ಇಂಡಿಯಾ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿದ್ರು. ಸರಿ, ಏನು ಮಾಡಿದ್ರು, 3 ಜನ ಡೈರೆಕ್ಟ್ರುಗಳು, ಒಂದು CV ರಾಜು, ಒಂದು ವರ್ಗೀಸ್ ಅಂತ, ಒಂದು ಇನ್ನೊಬ್ಬರು ಮಾಣಿಕ್ಯ, 3 ಡೈರೆಕ್ಟ್ರನ್ನ ಸೆಲೆಕ್ಟ್ ಮಾಡಿದ್ರು. ಆಯಾ ಭಾಷೆಗೆ ಅದೇ ಕಲಾವಿದರು, ಮಲಯಾಳಂನಲ್ಲಿ ಪ್ರೇಮ್ ನಸೀರ್, ತೆಲುಗಿನಲ್ಲಿ ಕಾಂತಾರು, ಕನ್ನಡದಲ್ಲಿ ರಾಜ್ಕುಮಾರ್, ತಮಿಳಿನಲ್ಲಿ ಯಾರು ಅಂತ ಗೊತ್ತಾಗಲಿಲ್ಲ. 9 ಭಾಷೆಗೆ ಶುರು ಮಾಡಿದ್ರು. 9 ಭಾಷೆ ತೆಗಿಬೇಕಾದ್ರೆ ಸ್ಟುಡಿಯೋ ಬೇಕಲ್ಲ. ಎಷ್ಟು ಜನಕ್ಕೆ ಸ್ಟುಡಿಯೋ ಅಲ್ವನ್ಸೋದು? ಅವ್ರು ತುಂಬ ಶ್ರೀಮಂತರು, ಒಂದು ಸ್ಟುಡಿಯೋನೇ ಖರೀದಿ ಮಾಡ್ಬಿಟ್ರು. ಈ ಸಿನಿಮಾ ತಯಾರು ಮಾಡೋಕ್ಕೆ ಒಂದು ಸ್ಟುಡಿಯೋ, ರಾಯಲ್ ಸ್ಟುಡಿಯೋ ಖರೀದಿ ಮಾಡಿದ್ರು. ಆ ಸಿನಿಮಾಕ್ಕೆ ಒಂದು ವಿಷ್ಣುವಿನ ವಿಗ್ರಹ ಬೇಕಾಗಿತ್ತು, 100 ವಿಷ್ಣುವಿನ ವಿಗ್ರಹ ಮಾಡಿಸೋದು. ಅದು ಜಾನಪದ ಕತೆ, ಹಾವುಗಳಿಗೆ ಇತ್ತು, ಹಾವುಗಳ ಪಾತ್ರ ಇತ್ತು. ಸುಮಾರು ಒಂದು 200 ಹಾವು ಖರೀದಿಸೋದಂತೆ, ಖರೀದಿಸ್ಬಿಟ್ಟು ಒಂದು ರೂಮಲ್ಲಿ ಕೂಡಾಕದಂತೆ. ಅದೇ ಅದು 3-4 ಹಾವು ಆಚೆ ಬಂದುಬಿಟ್ಟಿದೆ. ಯಾವಾಗ ಸ್ಟುಡಿಯೋದೆಲ್ಲ ಓಡಾಡ್ತಾ ಇತ್ತಂತೆ. ಈ ಕಲಾವಿದರಿಗೆಲ್ಲ ಭಯ, ಸ್ಟುಡಿಯೋ ಒಳಗೆ ಬರ್ತಾ ಇರಲಿಲ್ವಂತೆ. ಏನೋ ಸಂಬಳ ಬೇಕು ಅಂದ್ರೆ ಗೇಟಿಂದ ಆಚೆ ನಿಂತ್ಕೊಂಡು ಸಂಬಳ ಕೇಳ್ಕೊಂಡು ಹೋಗೋರಂತೆ. ಈಗಿರೋ ರಾಜ್ಕುಮಾರ್ ಸ್ವಲ್ಪ ಧೈರ್ಯ, ಸುತ್ತಾಡೋರಂತೆ ಇದಕ್ಕಿಂತ ಒಂದು ಹಾವು ಮೇಲಿಂದ ಬಿದ್ದುಬಿಟ್ಟು ಅವ್ರು ರಟ್ಟೆನ ಹಿಡ್ಕೊಂಡ್ಬಿಡ್ತಂತೆ. ಎಷ್ಟು ಬಲವಾಗಿ ಹಿಡ್ಕೊಂಡಂತಂದ್ರೆ ಬಿಡಿಸೋದೆ ಕಷ್ಟ ಆಯ್ತಂತೆ. ಆಮೇಲೆ ಹಂಗೆ ಬಿಡಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡಿಸಿ ತುಂಬ ದಿನ ನೋವು ಅನುಭವಿಸೋರು ರಾಜ್ಕುಮಾರ್ ಅವರು. ಆಮೇಲೆ ಇದೇನಾಯ್ತು, ಇವ್ರು ಮನಸ್ಸು ಹೇಳಿದ್ರಂತೆ, ನಾನು ನಿಮಗೆ ಸಂಭಾವನೆ ಫಿಕ್ಸ್ ಮಾಡಲ್ಲ, ತಿಂಗಳು ಸಂಬಳ, ಪ್ರತಿ ತಿಂಗಳು 1ನೇ ತಾರೀಕು ನಿಮ್ಗೆ ಸಂಬಳ ಕೊಟ್ಬಿಡ್ತೀನಿ. ಎಷ್ಟು ದಿನ ನಡೆಯುತ್ತೆ ಅಂತ ಗೊತ್ತಿಲ್ಲ. ನಾನು ಈ ಮಾಹಿತಿ ಹೆಂಗೆ ಕಲೆಕ್ಟ್ ಮಾಡಿದೆ ಅಂತ ಹೇಳಬೇಕಲ್ಲ. ಸರೋಜಾದೇವರನ್ನ ನಮ್ಮ ಶ್ರೀನಿವಾಸ ಮೂರ್ತಿ ಅವರಿಗೆ ಕೇಳಿದ್ರು, ಏನಮ್ಮ ಆ ಸಿನಿಮಾ ಬಗ್ಗೆ ಏನೋ ಗೊತ್ತಿದ್ರೆ ಹೇಳಮ್ಮ ಅಂದರೆ. ನನಗೇನು ನಾಪಕ ಇಲ್ಲ ಸರ್ ಅಂತ. ಸಿನಿಮಾ ಬಂದಿತ್ತಾ ಅವ್ರಿಗೆ ಇಲ್ಲ. ಕಲ್ಯಾಣ್ ಕುಮಾರ್ ಕೇಳಿದ್ರು, ಅವ್ರು ಒಂಥರ ಆಗ ಸ್ವಲ್ಪ ಪಾಪ್ಯುಲರ್ ಆಗಿದ್ದರು, ಒಂಥರ ಸಿಗರೇಟ್ ಕೈಯಲ್ಲಿತ್ತು. ಇಸ್ ಎ ವೇಸ್ಟ್ ಫಿಲಮ್, ನೋ ಸೆನ್ಸ್ ಟಾಕಿಂಗ್ ಅಬೌಟ್ ಸರ್ ಫಿಲಮ್ ಅಂತ ಹೇಳ್ಬಿಟ್ರು.
ಏನೇನು ಮಾಡೋದು? ನರಸಿಂಹರಾಜನ್ ಕೇಳಿದ್ರು, ಅವ್ರ ಪಾಪ ಇಷ್ಟು ಮಾಹಿತಿ ನಮಗೆ ಕೊಟ್ಟಿದ್ದು, ಸುಮಾರು ಒಂದು ಗಂಟೆ ಕಾಲ ಮಾಹಿತಿ ಕೊಟ್ಟರು. ನರಸಿಂಹರಾಜ್ ಹೇಳಿ, ಪುಣ್ಯಾತ್ಮ ನಮಗೆ ಎಷ್ಟೋ ದಿನ ಶೂಟಿಂಗ್ ಇರ್ತಾ ಇರಲಿಲ್ಲ, ತಿಂಗಳು ತಿಂಗಳು ಸಂಬಳ ಕೊಟ್ಬಿಡೋರು. ಹಾಗಾಗಿ ಕೆಲವರು ಕಲಾವಿದರಂತೆ ಇದ್ರಂತೆ, ದೇವರೇ ಇನ್ನೂ ತಡ ಆಗಲಪ್ಪ, ಸಂಬಳ ಬರ್ತಾ ಇದೆ, ಸಿನಿಮಾ ಇನ್ನೂ ತಡ ಆಗಲಿ ಅಂತ ಹಾರೈಸೋರಂತೆ. ನರಸಿಂಹರಾಜ್ ಹೇಳೋದಂತೆ, ಸರ್ ಬೇಜಾರ ಕೊಡಿ, ಎಂಟೆಂಟು ಭಾಷೆಲಿ ತೆಗಿಬೇಡಿ, ಆಯ್ತಾ, ನಿಮ್ಮ ಹತ್ರ ದುಡ್ಡಿದೆ, ದೇವರು ದುಡ್ಡು ಕೊಟ್ಟಿದ್ದಾನೆ, ಕನ್ನಡ ಹೆಂಗಿರು ಬಂಡವಾಳ ಕಡಿಮೆ ಸರ್, ವರ್ಷಕ್ಕೆ ಎರಡು ಸಿನಿಮಾ ತೆಗಿರಿ, ನಮಗೂ ಊಟ ಕೊಟ್ಟಂಗಾಗುತ್ತೆ ಅಂದರೆ ಅವ್ರು ಕೇಳಲಿಲ್ವಂತೆ. ಅವ್ರು ನರಸಿಂಹರಾಜ್ ಹೇಳಿದ್ರು, ನನ್ನ ಮಾತು ಏನೋ ಕೇಳಿದರೆ ವರ್ಷಕ್ಕೆ ಎರಡೆರಡು ಸಿನಿಮಾ ಬಂದಿರೋದಪ್ಪ ಹಾಗೆ ಅಂತ. ದೇವಸುಂದರಿ ನಿರ್ದೇಶಕರು ಸಿ ಬಿ ರಾಜು, ನಿಮ್ಗೆ ಗೊತ್ತಿದ್ದಂಗೆ ಅವರೇ ಕಲ್ಯಾಣ್ ಕುಮಾರ್ನ ನಟಶೇಖರದಲ್ಲಿ ಪರಿಚಯ ಮಾಡಿದ್ದು. ಸೊ ನನ್ನ ಸ್ವಾತಂತ್ರ್ಯ ಇದೆ ಅಂತ ಅವ್ರಿಗೆ ಮಾಡ್ಬಿಟ್ಟು. ಪಿಕ್ಚರ್ನಲ್ಲಿ ಒಬ್ಬ ನಾಯಕ ಕಣ್ಣಾಯಕ ಎರಡು ಪಾತ್ರ ಇದೆ, ಒಬ್ಬ ನಾಯಕನ ಪಾತ್ರ ಕಲ್ಯಾಣ್ ಕುಮಾರ್ ಹಾಕೊಂಡ್ರು, ಕಣ್ಣ ನಾಯಕ ಉದಯ ಕುಮಾರ್, ರಾಜ್ಕುಮಾರ್ ಹಾಕೊಳ್ಳಿಲ್ಲ. ಮನಸ್ಸು ಬಂದರು ನೋಡಿದ್ರು, ಅವಾಗ ಯಾರೋ ಹೇಳ ಪಕ್ಕದಲ್ಲಿ ಒಬ್ಬರು ಸಲಹೆಗಾರಿದ್ದಾರೆ, ಸರ್ ಬೇಡ ಸರ್ ಕನ್ನಡದಲ್ಲಿ ಈಗ ಬೇಡಿಕೆ ಇರೋ ರಾಜ್ಕುಮಾರ್ಗೆ, ಇಂಥ ಸಿನಿಮಾಗೆಲ್ಲ ರಾಜ್ಕುಮಾರೇ ನಂಬರ್ ಒನ್ನು ಅಂತ ಹೇಳಿದಾಗ, ಮುನ್ನಾಸ್ ಅವ್ರು ಇಲ್ಲ, ನೀವು ರಾಜ್ಕುಮಾರ್ಗೆ ಅವಕಾಶ ಕೊಡಿ. ಸೊ ಶಿವರಾಜ್ ಮಾತಾಡೋಂಗಿಲ್ವಲ್ಲ, ಸೊ ಕಲ್ಯಾಣ್ ಕುಮಾರ್ ಅವರು ರಾಜ್ಕುಮಾರ್ ಕೊಟ್ಟರು, ಉದಯ ಕುಮಾರ್ ಅವರು ಕಲ್ಯಾಣ್ ಕುಮಾರ್ ಕೊಟ್ಟರು. ಸೊ ಉದಯ ಕುಮಾರ್ ಅವ್ರನ್ನ ಆಚೆ ಕಳಿಸ್ರು. ಸರೋಜ ದೇವಿ ಹೀರೋಯಿನ್, ಕನ್ನಡದಲ್ಲಿ ದೇವೇಂದ್ರ ಪಾಟ್ ಕಾಂತಾರಾವ್ ಮಾಡಿದರು. ಈ ಸಿನಿಮಾ ಅವಾಗ ಹೇಳಿದಾಗ ಅವ್ರು ವಿಷ್ಣು ಸೆಟ್ ಅಂತಲ್ಲಿ ಹಾಕಿದ್ದೆ ಅಂತ ಹೇಳಿದ್ನಲ್ಲ. ಆಮೇಲೆ ಏನಾಯ್ತು, ಈ ಸಿನಿಮಾದಲ್ಲಿ ಕತೆ ಮುಖ್ಯ ಹೇಳಬೇಕು ಸರ್, ಇದಕ್ಕೆ ಜನಕ್ಕೆ ಅರ್ಥ ಆಗಬೇಕಲ್ಲ. ಇಲ್ಲಿ ರಾಜ್ಕುಮಾರ್ ಪಾತ್ರ ಶಂಕಪಾಲ್ ಅಂತ ಒಬ್ಬ ಗಂಧರ್ವ. ಶಂಕಪಾಲ ಗಂಧರ್ವ ಒಂದ್ಸಲ ದೇವೇಂದ್ರ ಸಭೆಯಲ್ಲಿ ಮಾತಾಡ್ತಾರೆ, ಶಂಕಪಾಲ ಹೇಳ್ತಾನೆ, ದೇವತೆಗಳೇ ಅತಿ ಶ್ರೇಷ್ಠರು, ಮನುಷ್ಯರು ಕೀಳು. ದೇವೇಂದ್ರ ಒಪ್ಕೊಳ್ಳೋದಿಲ್ಲ, ಯಾಕಂದ್ರೆ ದೇವೇಂದ್ರನಿಗೆ ಭಾಳ ಕಹಿ ಅನುಭವ ಇರುತ್ತೆ. ಪತಿವ್ರತೆಯವ್ರಿಗೆಲ್ಲ ಸೋತು ಅವ್ರು ಸವಾಸಕ್ಕೆ ಹೋಗಿ ಕೆಡಕಿ ಭಾಳ ಅನುಭವಿಸಿರ್ತಾರೆ. ಹಾಗಾಗಿ ಅವ್ರು ಹೇಳ್ತಾರೆ, ಇಲ್ಲಿ ಮಾಸುಗಳು ಮನುಷ್ಯರಲ್ಲೂ ಶ್ರೇಷ್ಠ ಇರ್ತಾರೆ, ಇಲ್ಲ ನಾನು ಅದನ್ನು ಸಾಹಸ ತೋರಿಸ್ತೀನಿ ಅಂತ ಅವರು ಭೂಲೋಕಕ್ಕೆ ಬರ್ತಾರೆ. ಜೊತೆಗೆ ಶಿಷ್ಯನ ಕರ್ಕೊಂಬರ್ತಾರೆ ನರಸಿಂಹರಾಜ್. ಕರ್ಕೊಂಬಂದಾಗ ಇಲ್ಲಿ ಮಗಧ ಸಾಮ್ರಾಜ್ಯ ಅಂತ ಇರುತ್ತೆ, ಅಲ್ಲಿ ಒಂದೊಂದು ಸಾಮಂತರ ಮಗಧ ಸಾಮ್ರಾಜ್ಯದ ಕೆಳಗೆ ಸಾಮಂತ ರಾಜನ ಮಗಳು ದೇವಸುಂದರಿ ಅಂತ. ಕತೆ ಪ್ರಕಾರ ಅತಿ ಸೌಂದರ್ಯವತಿ, ಸೌಂದರ್ಯವತಿ ದೇವಕನ್ಯನ್ನು ಮೀರಿಸುವಂಥ ಸೌಂದರ್ಯ ಅಂತ ಕಥೆಯ ನಿರೂಪಣೆ. ಸರಿ, ಅವರು ವಿಹಾರವಾಗಿ ಹಾಡು ಹೇಳ್ತಾರೆ, ಹೋಗಿ ಅವ್ರು ಮೇಲಿಂದ ನೋಡ್ತಾರೆ, ನೋಡಿ ಬಂದವಳನ್ನ ಭೇಟಿ ಮಾಡ್ತಾರೆ, ಇಷ್ಟ ಆಗುತ್ತೆ, ಪರಸ್ಪರ ಪ್ರೀತಿಸ್ತಾರೆ. ಪ್ರೀತಿಸ್ಬಿಟ್ಟು ಇಬ್ಬರು ಗಾಂಧರ್ವ ವಿವಾಹ ಮಾಡ್ಕೋಬೇಕು ಅಂದ್ಕೋತಾರೆ. ಅಷ್ಟೊಳಗೆ ಮಗಧ ಸಾಮ್ರಾಜ್ಯ ಹೇಳಿದ್ನಲ್ಲ, ಅಲ್ಲಿ ಯುವರಾಜ ಕಲ್ಯಾಣ್ ಕುಮಾರ್, ಅವನ ಹೆಸರು ವೀರಪ್ರತಾಪ್ ಅಂತ, ಅವನು ದೇವಸುಂದರಿ ಸೌಂದರ್ಯದ ಬಗ್ಗೆ ಕೇಳ್ಕೊಂಡಿರ್ತಾನೆ, ಅವಳನ್ನ ಮದುವೆ ಆಗಬೇಕು ಅಂತ ಒಂದು ಸಂದೇಶ ಕಳಿಸುತ್ತೆ. ಯಾಕಂದರೆ ಚಕ್ರವರ್ತಿಗಳು ಸಾಮಂತ ರಾಜನಿಗೆ ಸಂದೇಶ ಕಳಿಸ್ತಾನೆ, ನಿನ್ನ ಮಗಳು ನಾನು ಇಷ್ಟಪಟ್ಟಿದ್ದೀನಿ, ಮದುವೆ ಆಗ್ತೀನಿ. ಇವಳು ದೇವಸುಂದರಿ ಒಪ್ಪಲ್ಲ, ನಾನು ಆಗಲೇ ಒಬ್ಬನ ಪ್ರೀತಿಸಿದ್ದೀನಿ, ನಾನು ಮದುವೆ ಆಗಲ್ಲ. ರಾಜನೇ ಭಯ, ಅವನು ದೊಡ್ಡ ರಾಜ, ಇವಳು ಸಾಮಂತ, ಅವನೇನೋ ಬಂದು ದಂಡೆತ್ತು ಬಂದರೆ ಇವ್ರು ರಾಜ್ಯಕ್ಕೆ ಹೊರಟೋಗುತ್ತೆ, ಜನ ತೊಂದರೆ ಅಂದ್ಬಿಟ್ಟು ಅವ್ರು ಸ್ವಯಂವರ ಏರ್ಪಡಿಸ್ತಾರೆ. ದೇವಸುಂದರಿ ಒಪ್ಪಲ್ಲ, ದೇವಸುಂದರಿ ಅಪ್ಪ ಈಶ್ವರಪ್ಪ ಪಾಠ ಮಾಡಿದರು, ವೀರಮಾರ್ತಾಂಡ ಅಂತ, ಅವನು ಸ್ವಯಂವರ ಏರ್ಪಡಿಸ್ತಾರೆ. ಆಗ ಇವನು ವೀರಪ್ರತಾಪನು ಬರ್ತಾನೆ, ಜೊತೆಗೆ 10 ಜನ ರಾಜ್ಕುಮಾರ್ ಬರ್ತಾರೆ. ಇವಾಗ ದೇವಸುಂದರಿ ಚಿಂತೆ ಆಗಿರ್ತಾ, ಅವಾಗ ಅವ್ನು ಹೇಳ್ತಾನೆ, ಶಂಕಪಾಲ ಏನು ಯೋಚನೆ ಮಾಡಬೇಡ ಅಂದ್ಬಿಟ್ಟು ಸ್ವಯಂವರ ನಡೀತಾ ಇರುವ ಅಲ್ಲಿ ಬಂದು ಮಾಯಾಶಕ್ತಿಯಿಂದ ಅವಳನ್ನ ಅಪರ್ಸ್ಕೊಂಡು ಹೋಗ್ತಾರೆ. ಮತ್ತು ಶಂಕಪಾಲನಿಗೆ ಬೇಜಾರಾಗುತ್ತೆ, ಇವನಿಗೆ ವೀರಪ್ರತಾಪನಿಗೆ ಬೇಜಾರಾಗುತ್ತೆ. ಅವನೇನು ಮಾಡ್ತಾನೆ, ನಿಮ್ಮ ರಾಜ್ಯದ ಮೇಲೆ ದಂಡೆದು ಬರ್ತೀನಿ ಅಂತೇಳಿ ದಂಡೆದು ಬರ್ತಾನೆ, ಯುದ್ಧಕ್ಕೆ ಬರ್ತಾನೆ. ಆಗ ರಾಜ ಕಂಗಾಲಾದಾಗ ಈ ಮತ್ತೆ ಇವನೇನು ಮಾಡ್ತಾನೆ, ಇವರಂತ ಸಂತೋಷವಾಗಿರ್ತಾರಲ್ಲ, ಸಂತೋಷವಾಗಿದ್ದಾಗ ಏನಾಗುತ್ತೆ, ಅವನೇನು ತನ್ನ ಮಾಯಾಜಾಲದಿಂದ ಯುದ್ಧದಲ್ಲಿ ವೀರಪ್ರತಾಪ ಸೋಲು ಹಾಗೆ ಮಾಡ್ತಾನೆ, ಮತ್ತೆ ವೀರಪ್ರತಾಪನಿಗೆ ಮುಖಭಂಗ ಆಗುತ್ತೆ. ಅವರಿಬ್ಬರು ಹಾಯಾಗಿರ್ತಾರೆ, ದೇವಸುಂದರಿ ಶಂಕಪಾಲ. ಈಗಿರುವಾಗ ಅವನಿಗಿದ್ದಕ್ಕಿದ್ದಂಗೆ ತಾನು ಯಾಕೆ ಭೂಲೋಕಕ್ಕೆ ಬಂದೆ ಅನ್ನೋದೇ ಮರ್ತೋಗಿರುತ್ತೆ. ನಾಪ್ಕೋಬೋದು, ಇವು ಎಂಥ ಕೆಲಸ ಮಾಡಿ ದೇವೇಂದ್ರ ಚಲ ಹೊತ್ಕೊಂಡು ಬಂದಿದ್ದೆ, ಇಲ್ಲಿ ನಾನು ಎಲ್ಲ ಸಮಯ ಹಾಳು ಮಾಡ್ತಾನೆ, ಅವನೇನು ಮಾಡ್ಬಿಡ್ತಾನೆ, ದೇವೇಂದ್ರ ಹತ್ರ ಹೋಗೋಕ್ಕೆ ಇಷ್ಟಪಡ್ತಾನೆ. ಆದರೆ ದೇವೇಂದ್ರ ಹೋಗೋಕ್ಕೆ ಅವನಿಗೆ ಮಾಯಾಶಕ್ತಿ ಇರುತ್ತೆ, ದೇವೇಂದ್ರನ ಇದಕ್ಕೆ ಹೋಗೋಕ್ಕೆ ಅವನಿಗೆ ಸಭೆಗೆ ಹೋಗೋಕ್ಕಾಗಲ್ಲ, ಆಗಲ್ಲ, ಅವನಿಗೆ ಶಕ್ತಿ ಇರಲ್ಲ. ಆಗ ವಿಷ್ಣು ಕೂತು ತಪಸ್ಸು ಮಾಡ್ತಾನೆ, ಅದಕ್ಕೆ ಅಷ್ಟು ದೊಡ್ಡ ವಿಗ್ರಹ, 100 ಅಡಿ ವಿಗ್ರಹ. ತಪಸ್ಸು ಮಾಡ್ತಾ ಇರ್ತಾನೆ, ಅಷ್ಟೊತ್ತಿಗೆ ವೀರಪ್ರತಾಪ ಇವ್ರ ಮೇಲೆ ಮತ್ತೆ ದಂಡೆದು ಪಡ್ತಾನೆ. ಬಂದ್ಬಿಟ್ಟು ಅವನೇನು ಮಾಡ್ಬಿಡ್ತಾನೆ, ದೇವಸುಂದರಿಯನ್ನು ಅಪಹರಿಸ್ಕೊಂಡು ಹೋಗಿ ಗೃಹಬಂಧನದಲ್ಲಿಟ್ಟು ಅವನ ಮೇಲೆ ಬಲಾತ್ಕಾರ ಮಾಡ್ಕೋಗ್ತಾನೆ. ಆಗ ಇವನು ತಪಸ್ಸಲ್ಲಿ ಕೂತಿರೋವನಿಗೆ ತಪ್ಪು ಭಂಗ ಆಗುತ್ತೆ, ಅವನ ರೂಪದಲ್ಲಿ ಬರಲ್ಲ, ಅವನು ಪಿಶಾಚಿ ರೂಪದಲ್ಲಿ ಬರ್ತಾನೆ. ಜನಕ್ಕೆ ಕಲ್ಪನೆ ಹೆಂಗೆ ಬರುತ್ತೆ ಗೊತ್ತಿಲ್ಲ, ಪಿಶಾಚಿ ರೂಪದಲ್ಲಿ ರಾಜ್ಕುಮಾರ್ ಬಂದು ವೀರಪ್ರತಾಪನ ಸೋಸಿ ದೇವಸುಂದರಿಯನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿ ಗಂಡ ಹೆಂಡತಿ ಇಬ್ಬರು ಸಂತೋಷವಾಗಿರ್ತಾರೆ. ಸಂತೋಷವಾಗಿರೋಕ್ಕೆ ಶಂಕಪಾಲನಿಗೆ ಏನಾಗುತ್ತೆ, ಸೊ ನಾನು ಮತ್ತೆ ನನ್ನ ಕರ್ತವ್ಯ ಪ್ರಶ್ನೆ ಆಗಿಬಿಟ್ಟೆ, ತಪಸ್ಸು ಭಂಗ ಆಗೋಯ್ತು, ವಿಷ್ಣುವಿನ ಕುರಿತು ತಪಸ್ಸು ಭಂಗ ಆಯ್ತಲ್ಲ, ಅದಕ್ಕೋಸ್ಕರ ಏನು ಮಾಡ್ತಾರೆ, ದೇವಸುಂದರಿ ಬಿಟ್ಟೋಟಾಗ್ತಾರೆ, ವಿಷ್ಣುನ ಕಾಣಬೇಕು ಅಂದ್ಬಿಟ್ಟು ಬಿಟ್ಟೋಟಾದಾಗ ಮತ್ತೆ ಶಂಕಪಾಲ ಬಂದು
ಇವಳನ್ನ ಕರ್ಕೊಂಡೋಗಿ ಕಲ್ಯಾಣಕುಮಾರ್ ಒಳ್ಳೆ ಪಾತ್ರ ಇತ್ತು, ಕರ್ಕೊಂಡೋಗಿ ಅವಳ ಪತಿ ಇರುವಂಥ ಶಕ್ತಿಯಿಂದ ಅದೆಲ್ಲ ನಿವಾರಣೆ ಮಾಡಿಕೊಂಡು ಕೊನೆಗೆ ಗಂಡನ ಸೇರ್ತಾಳೆ. ಇದು ದೇವಸಂದ್ರಿ ಕತೆ ಸರ್. ನಮಗೆ ಈ ಸಿನಿಮಾಗಳನ್ನೆಲ್ಲ ನೋಡೋದಕ್ಕೆ ಅವಕಾಶ ಸಿಕ್ಕಿದ್ದು ಹೇಗೆ ಅಂದರೆ, ನಾವು 1968 ನಾನು ಬೆಂಗಳೂರಿಗೆ ಬಂದಿದ್ದು, ಆ ಬರುವವರೆಗೆ ನಾನು ಒಂದು 10-12 ಸಿನಿಮಾ ಮಾತ್ರ ನೋಡಿದ್ದೆ ರಾಜ್ಕುಮಾರ್ ಅವರು. ಬಂದ ದಿನವೇ ಬೆಂಗಳೂರು ಮೇಲೆ ನೋಡಿದೆ. ಅದಾದಮೇಲಿಂದ ನಮ್ಮ ಅಣ್ಣ ಒಂದು ಲಿಸ್ಟ್ ಇಟ್ಕೊಂಡಿದ್ದ, ರಾಜ್ಕುಮಾರ್ ಅವರು 100 ಚಿತ್ರಗಳ ಲಿಸ್ಟ್. ಅದರಲ್ಲಿ ನೋಡಿ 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 ಯಾವ ಸಿನಿಮಾ ಎಲ್ಲಿ ಬಂದಿದೆ. ಆವತ್ತು ನಿಮಗೆ ಮಾರ್ನಿಂಗ್ ಶೋಗೆ ಹೊಸ ಸಿನಿಮಾ ಹಳೆ ಸಿನಿಮಾಗಳನ್ನು ಹಾಕ್ತಾಯಿದ್ರು. ಆಮೇಲೆ ಬೇರೆ ಬೇರೆ ಸಂದರ್ಭಗಳಲ್ಲಿ ರೀರನ್ ಅಂತ ಹಾಕ್ತಾಯಿದ್ರು. ಒಂದು ಥಿಯೇಟ್ರ್ ಒಂದು ವಾರ ಖಾಲಿ ಇದ್ದರೆ ಒಂದು ಹಳೆ ಸಿನಿಮಾ ಹಾಕ್ತಾಯಿದ್ರು. ಹಾಗಾಗಿ ಈಗ ಕೆಲವು ಕೆಂಪೇಗೌಡ, ಹಿಮಾಲಯ ಈ ರೀತಿ ಚಿತ್ರಮಂದಿರಗಳಲ್ಲಿ ನಿಮಗೆ ಹಳೆ ಸಿನಿಮಾಗಳನ್ನು ಹಾಕುವ ಪ್ರವೃತ್ತಿ ಇತ್ತು. ನಮಗೆ ಎಲ್ಲಿ ಸಿಕ್ಕಿದ್ರೆ ಸಾಕು, ಇನ್ನು ನಿಮಗೆ ಕರಗದ ದಿವಸ, ಶಿವರಾತ್ರಿ ದಿವಸ, ಮಧ್ಯರಾತ್ರಿ ಶೋಗಳು, ಅದಕ್ಕೋಸ್ಕರ ಬೇರೆ ಬೇರೆ ಈ ಆಧ್ಯಾತ್ಮಿಕವಾದ ಸಿನಿಮಾಗಳನ್ನು, ದೇವರ ಸಿನಿಮಾಗಳು, ಪೌರಾಣಿಕ ಚಿತ್ರಗಳನ್ನು ಹೆಚ್ಚಾಗಿ ಆರಿಸ್ಕೋತಾ ಇದ್ದಿದ್ದು. ಜಾನಪದ ಚಿತ್ರಗಳು ಬರ್ತಾಯಿತ್ತು. ಹಾಗಾಗಿ ನಾವು ಒಂದು ಲಿಸ್ಟ್ ಇಟ್ಕೊಂಡು ಯಾವ್ದು ನೋಡಿದ್ದೀವಿ ಯಾವ್ದು ನೋಡಿದ್ದೀವಿ, ಯಾವ ಸಿನಿಮಾ ಎಲ್ಲಿ ಬಂದಿದ್ದರೆ ಅಲ್ಲಿ ಹೋಗು, ಆ ಸಿನಿಮಾ ನೋಡು, ಅದೊಂದು ಅವಕಾಶ ಇತ್ತು. ರಬ್ಬಿಯಲ್ಲ ಚಿತ್ರ ನಿಮ್ಗೆ ಅಪ್ಲೈ ಆಗಲ್ಲ, ಈಗ ನೋಡ್ಬಿಟ್ಟಿದ್ದೀರ. ಓರಿ ನಾನು ಕತೆ ಹೇಳಿದ್ರೆ ಏನಾದ್ರು ನಾಪಕ ಬಂತ? ಇಲ್ಲ, ಯಾಕೆಂದರೆ ಬಹಳ ಹಿಂದೆ ನೋಡಿದ್ದು. ದೇವಸುಂದರಿ ನೋಡಿದ್ದೀನಿ, ನೆನಪಿದೆ. ಆದರೆ ಕಥೆ ಖಂಡಿತವಾಗಿಯೂ ಅದು ಮತ್ತೆ ಮತ್ತೆ ನಾವು ನೋಡಿದ್ದಿದ್ರೆ, ಈಗ ಎಷ್ಟೋ ಸಿನಿಮಾಗಳು ನಮಗೆ ಸಂಭಾಷಣೆ ಸಹ ಗೊತ್ತಿರುತ್ತೆ, ಸನ್ನಿವೇಶ ಗೊತ್ತಿರುತ್ತೆ, ಯಾಕೆಂದರೆ ಬೇರೆ ಬೇರೆ ರೂಪದಲ್ಲಿ ಅದನ್ನ ಮತ್ತೆ ಮತ್ತೆ ರೀರಿಲೀಸ್ ಆದಾಗ ನೋಡಿರ್ತೀವಿ. ಆದರೆ ಕೆಲವು ಚಿತ್ರಗಳು ಒಂದೇ ಸಾರಿ, ಈಗ ಮೋಹಿನಿ ಭಸ್ಮಾಸುರ ಅಂದ ತಕ್ಷಣ ನಮಗೆ ಆ ಚಪಲ ನಿನಗೇತಕ್ಕೆ ಹಾಡು ನೆನಪಿದೆ. ಮೋಹಿನಿ ಭಸ್ಮಾಸುರ ಇಬ್ಬರು ಡ್ಯಾನ್ಸ್ ಮಾಡೋದು, ಆ ಅಮೃತ ಹಂಚೋದು, ಇದೆಲ್ಲ ನೆನಪಿದೆ. ಅದರ ಮುಂಚಿಂದು ಆಮೇಲಿನ ಸನ್ನಿವೇಶಗಳು ನಾವಿವತ್ತು ಕತೆ ಓದ್ಬಿಟ್ಟು ಹೇಳ್ಬೋದು ನೆನಪಿದೆ ಅಂತ, ಸುಳ್ಳು ಹೇಳ್ಬೋದು, ಅದು ಬೇಡ ನಮಗೆ. ಎಷ್ಟು ನೆನಪಿದೆಯೋ ಅದನ್ನು ಮಾತ್ರ ಕತೆಗೆ ಸ್ವಲ್ಪ ಮಟ್ಟಿಗೆ ಕಲ್ಪನೆ ಮಾಡ್ಕೋಬೋದು, ಸ್ವಲ್ಪ ಮಟ್ಟಿಗೆ ಮಾಡ್ಕೋಬೋದು. ಅದೇ ಅದೇ, ಈಗ ಇನ್ನೊಂದು ನಿಮಗೆ ಅದು ಯಾವ ಕಥೆಯನ್ನು ಆಧರಿಸಿದ ಸಿನಿಮಾ, ಅದರಲ್ಲಿ ಏನೆಲ್ಲ ವೈಶಿಷ್ಟ್ಯಗಳಿತ್ತು ಅದನ್ನು ಹೇಳಿದ್ರೆ ವೀಕ್ಷಕರಲ್ಲೂ ತುಂಬ ಜನ ರಾಜ್ಕುಮಾರ್ ಅವರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕ್ತಾ ಇರೋರು ಇದ್ದಾರೆ. ನಂತರದ ಜನರೇಷನ್ ಅವರು, ನಮ್ಮ ನಂತರದವರು, ಅವರಿಗೆ ಖಂಡಿತವಾಗಿಯೂ ಸಹಾಯಕ್ಕಾಗುತ್ತೆ. ಆ ದೃಷ್ಟಿಯಿಂದ ನಾವು ನಿಮ್ಮ ಅಧ್ಯಯನವನ್ನು ಇಲ್ಲಿ ಪ್ರಸ್ತುತಪಡಿಸ್ತೀವಿ. ನೋಡಿ ಸರ್, ಇಲ್ಲಿ ಹೇಳಿದ್ನಲ್ಲ ಸಿನಿಮಾದಲ್ಲಿ ಒಂದು ಚರಿತ್ರೆ ದೃಶ್ಯ ಇದೆ. ಕಲ್ಯಾಣ್ ಕುಮಾರ್ ಅವರು ಅದೇ ವೀರಪ್ರತಾಪನ ಸಿಂಹಾಸನ ಕೂತಿರ್ತಾರೆ, ಒಂದು ಚಿರತೆ ಇರುತ್ತೆ. ಚಿರತೆ ರಾಜನ ಹತ್ರ ಹೋಗಬೇಕು, ಏನು ಮಾಡಿದ್ರು ಚಿರತೆ ಹೋಗಲ್ವಲ್ಲ, ಹಗ್ಗ ಕಟ್ಟಾಕಿರ್ತಾರೆ. ಆಗ ಈ ನಮ್ಮ ಮುನಾಸ್ ಅವ್ರ ತಮ್ಮ ಒಂದು ಐಡಿಯಾ ಕೊಡ್ತಾರೆ, ಕಲ್ಯಾಣ್ ಕುಮಾರ್ ಈ ಕಡೆ ಪಕ್ಕ ಕ್ಯಾಮ್ರಾ ಕಾಣಿದಾಗ ಒಂದು ಮೇಕೆ ಮರಿ ಕಟ್ಟಿ, ಅವಾಗ ಚಿರತೆ ಮುಂದಕ್ಕೆ ಬರುತ್ತೆ ಅಂತ. ಕಟ್ತಾರೆ, ಕಟ್ಟಿದ ತಕ್ಷಣ ಚಿರತೆ ಮುಂದಕ್ಕೆ ಬರುತ್ತೆ, ಎಷ್ಟು ಜೋರ ಬರುತ್ತೆ ಅಂದರೆ ಹಗ್ಗ ಕಟ್ಟಬಿಡುತ್ತೆ, ಅದು ಹೋಗಿ ಮೇಕೆ ಕುತ್ತಿಗೆಗೆ ಭಯ ಆಗ್ಬಿಡುತ್ತೆ. ಆಗ ಮುನಾಸ್ ಅವ್ರ ತಮ್ಮನೇ ಹೋರಾಡಿ ಮೇಕೆನ ಉಳಿಸ್ತಾರೆ. ಸಿನಿಮಾದಲ್ಲೆಲ್ಲ ವೀರ್ರೆ, ನಾಯಕರೆಲ್ಲ ವೀರ್ರೆ, ಆದರೆ ಅವ್ರು ಯಾರು ಅಲ್ಲಿರಲಿಲ್ಲ. ಮುನಾಸ್ ತಮ್ಮ ಅದನ್ನ ಕಾಪಾಡಿದ್ದು. ಈ ಸಿನಿಮಾನ ಬಿಡುಗಡೆ ಮಾಡ್ಬೇಕಂತ ಪ್ರಯತ್ನ ಪಟ್ಟರು ಅಂದಲ್ಲ, ಇದ್ರು ಬೆಂಗಳೂರಿನ ಸಫೈರ್ ಮೂವೀಸ್ ಅಂತ ಒಂದಿದೆ ಇತ್ತು, ಆಗ ಈಗಿದೆಯಲ್ಲ, ಅವ್ರ ಹತ್ರ ಹೋಗ್ತಾರೆ. ಅವ್ರು ನೋಡಪ್ಪ ಈ ಸಿನಿಮಾ ಬಗ್ಗೆ ನನ್ನ ಹತ್ರ ಇರೋದು ಇಷ್ಟೇ ಅಂತ ಕೊಡ್ತಾರೆ ಅಗ್ರಿಮೆಂಟ್. ಸಿನಿಮಾ ಮಾಡೋಕ್ಕೊಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದು, ಇವರು ಫೈನಾನ್ಸಿಯರ್ ಡಿಸ್ಟ್ರಿಬ್ಯೂಟ್ರು, ಒಂದು ಅಗ್ರಿಮೆಂಟ್ ಅಷ್ಟೇ ಪೈರೋದು, ಇದ್ರ ಪ್ರತಿ ಪ್ರಿಂಟ್ ಏನೂ ಇಲ್ಲ ಅಂತ. ಈ ಸಿನಿಮಾ 57 ಶುರು ಆಯಿತಾ, ಫಸ್ಟ್ ಮಲಯಾಳಂ ರಿಲೀಸ್ ಆಯಿತು, ಪ್ರೇಮ್ ನಸೀರದು ಸಕ್ಸಸ್ ಆಗಲಿಲ್ಲ. ಆವಾಗ ನಿರ್ಮಾಪಕರಿಗೆ ಸ್ವಲ್ಪ ಜಂಗಬಲ ಅಡುಗೋಯ್ತು, ಮೊದಲೇ ಸಿನಿಮಾನೇ ಹೋಯ್ತಲ್ಲ. ಆಮೇಲೆ ತಮಿಳಿನಲ್ಲಿ ಆ ಕಾಲಕ್ಕೆ 40 ಪ್ರಿಂಟು ದಾಖಲೆ, 40 ಪ್ರಿಂಟ್ ಹಾಕಿ ಮಾಡಿದ್ರು, ಅದು ಫೇಲ್ಯೂರ್ ಆಯಿತು. ನೆಕ್ಸ್ಟ್ ತೆಲುಗು ಮಾಡಿದ್ರು, ಫೇಲ್ಯೂರ್ ಆಯಿತು. ಅದೇ ಅವ್ರು ನರಸಿಂಹರಾಜ್ ಹೇಳಿದ್ರು, ಭಾಷಾಭಿಮಾನ ಈ ಕಡೆ, ತೆಲುಗು ತಮಿಳು ಭಾಷಾಭಿಮಾನ ನಿಮ್ಗೆ ಗೊತ್ತು, ಅವ್ರ ಸಿನಿಮಾ ಬಿಟ್ಟು ಬೇರೆ ನೋಡೋಲ್ಲ. ಅಂಥ ಕಡೆಯಲ್ಲಿ ಸೀರ್ಬಾ ಸೋತಿರುವಾಗ ಕನ್ನಡದಲ್ಲಿ ಭಾಷಾಭಿಮಾನನೇ ಇಲ್ಲ, ನಮ್ಮ ಸಿನಿಮಾ ನಮ್ಮವರೇ ನೋಡಲ್ಲ, ಇನ್ನು ಇಲ್ಲೇ ಇಲ್ಲಿ ಗೆಲ್ಲುತ್ತೆ. ಸೊ ಇಲ್ಲೂ ಗೆಲ್ಲಿಲ್ಲ. ಆಮೇಲೆ ಇನ್ನೊಂದು ಭಾಷೆಯಲ್ಲಿ ತಯಾರಾಯಿತು, ಮೋಸ್ಟ್ಲಿ ಹಿಂದಿ ಇರಬೇಕು, ಇನ್ನು 3 ಭಾಷೆಯಲ್ಲಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ರು, ಎಲ್ಲ ನಷ್ಟ ಆಗೋಯ್ತಲ್ಲ ದುಡ್ಡು, ನಷ್ಟ ಆಗೋಯ್ತು. ಆದರೆ ಇದರಿಂದ ಒಂದೇ ಲಾಭ ಆಗಿದ್ದು ಅಂದರೆ, ಬಾಲಕೃಷ್ಣ ಅವರು ಸಾಹಿತ್ಯ ಬರೀತಾರೆ ಅಂತ ಜನಕ್ಕೆ ಗೊತ್ತಾಯ್ತು. ಗೊತ್ತಾಯ್ತು. ಮುಂದೆ ಇದೇ ಮುಂದೆ ಕಲ್ತರಣ್ಣೆ ತಯಾರಿಕೆಗೆ ಪ್ರೇರಣೆ ಆಗಿದ್ದು. ರಾಜ್ಕುಮಾರ್ ಅವರು ಹೇಳಿದ್ರು, ಅವನ ಸಾಹಿತ್ಯ ಪ್ರತಿಭೆ ಅಂತ ಗೊತ್ತಾಗಿನೇ ನಾನು ಅವನ ನಿರ್ಮಾಪಕ ಆಗುವಂತ ಹೇಳಿದ್ದು, ಹಾಗಾಗಿ ಕಲ್ತರಣ್ಣೆ ಬರೋಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರು. ಈ ಸಿನಿಮಾದಲ್ಲಿ ಮುಖ್ಯವಾಗಿ ದೇವಸಂದ್ರಿ ನೀವು ನೋಡಿ, ವೇಷಭೂಷಣ ಎಲ್ಲ ಅಷ್ಟು ಚೆನ್ನಾಗಿಲ್ಲ. ಆಮೇಲೆ ನಮ್ಮ ಕಾಲದವ್ರು ಹೇಳೋರು, ಇಲ್ಲಪ್ಪ ರಾಜ್ಕುಮಾರ್ ಕಲ್ಯಾಣ್ ಕುಮಾರ್ ಚೆನ್ನಾಗೇ ಮಾಡಿದರು, ನಾವೆಲ್ಲ ನೋಡಿದ್ದೀವಿ, ಅಂಥ ಕಳಪೆ ಸಿನಿಮಾ ಏನಲ್ಲಪ್ಪ, ಅದು ಸಿನಿಮಾ ಸರಿಯಾಗಿ ಓಡಲಿಲ್ಲಪ್ಪ. ಅದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ, ಕೊನೆ ವಿಷಯ ಸರ್, ಒಂದಿನ ರಾಜ್ಕುಮಾರ್ ಅವರು ಕಾಯ್ತಾಯಿದ್ರು, ಆ್ಯಕ್ಟಿಂಗ್ ಮಾಡೋಕ್ಕೆ ಕಾಯ್ತಾಯಿದ್ರು. ಅದೇ ಟೈಮ್ಗೆ ಧ್ವನಿ ಮುದ್ರಣ, ಪಾಂಡುರಂಗ್ ಸಿ ಎನ್ ಪಾಂಡುರಂಗ ಅಂತ ಮ್ಯೂಸಿಕ್ ಡೈರೆಕ್ಟರ್,
ಥಿಯರ್ ಮ್ಯೂಸಿಕ್ ಪಾಂಡುರಂಗ ಮ್ಯೂಸಿಕ್ ಡೈರೆಕ್ಟರ್ ಬರುವಾಗ ರಾಜ್ಕುಮಾರ್ ಒಂದು ಭಕ್ತಿಗೀತೆ ಕುಣಿತಾನಂತೆ ರಂಗಭೂಮಿದು ಗೊತ್ತೆ. ಪಾಂಡುರಂಗ ಒಂದು ನಿಮಿಷ ಕೇಳಿಸ್ಕೊಂಡು ಮುಂದೆ ಹೋದ್ರಂತೆ, ಮುಂದೆ ಹೋದ್ಮೇಲೆ ಕಳಿಸ್ತಾನೆ ರಾಜ್ಕುಮಾರ್ ಏನು ಹಾಡ್ತಾ ಇದ್ದಾರಪ್ಪ ಗುಣಿಸ್ತಾ ಇದ್ದೆ ಹೇಳು ನೋಡು ಅಂದಾಗ ಇವರು ಒಂದು ಹಾಡು ಹೇಳಿದ್ರು, ಎಷ್ಟು ಸೊಗಸಾಗಿ ಹಾಡ್ತೀಯಪ್ಪ, ಯಾಕೆ ನೀನು ಹಾಡಬಾರ್ದು ಅಂದಾಗ ಅಷ್ಟೊತ್ತಿಗಾಗಲಿ ಇದೇ ಮಾತು ಪಿ ಬಿ ಶ್ರೀನಿವಾಸ ಮಾತು ಕೊಟ್ಟಿದ್ದಾರೆ, ಇದೇ ಮಾತು ಬೇಜಾ ಮಕ್ಕಳಿಗೆ ಮಾತು ಕೊಟ್ಟಿದ್ದೀನಿ, ತುಂಬ ಸಣ್ಣವನಾಗ್ಬಿಡ್ತೀನಿ ಅಂದಾಗ ಇಲ್ಲಪ್ಪ ನಿನ್ನ ಹಾಡು ನೀನು ಹಾಡಿದ್ರೆ ಮೋಸ ಮಾಡೋದಕ್ಕೆ, ನೀನು ನಿನಗೋಸ್ಕರ ಹಾಡಬೇಡಪ್ಪ ಅಂತ ಹೇಳಿ ನರಸಿಂಹರಾಜ್ ಒಂದು ಹಾಡಿತ್ತು ಕಾವಿ ಬಟ್ಟೆ ಧರಿಸಿದವರೆಲ್ಲ ಅಂತ, ಅದು ರಾಜ್ಕುಮಾರ್ ಸರೋಜಿನಿ ಹಾಡಿದ್ರು. ನೀನು ನಿನಗೋಸ್ಕರ ಹಾಡಬೇಡಪ್ಪ, ನರಸಿಂಹರಾಜ್ ಹಾಡು ನೀನು ಮಾತು ಕೊಟ್ಟರೆ ಪಿ ಬಿ ಶ್ರೀನಿವಾಸ್ಗೇನು ನನ್ನ ಹಾಡು ನಾ ಹಾಡಲ್ಲ ಅಂತ, ನೀನು ಹಾಡಲ್ಬಲ್ಲಿತು. ಹಾಗಾಗಿ ರಾಜ್ಕುಮಾರ್ ಅವ್ರನ್ನ ಜಿ ಕೆ ವೆಂಕಟೇಶ್ ಆದಮೇಲೆ ಗುರುತಿಸಿದ ಏಕೈಕ ವ್ಯಕ್ತಿ ಸಿ ಎನ್ ಪಾಂಡುರಂಗ, ಅವ್ರು ಬಿಟ್ಟರೆ ಇನ್ಯಾರು ಗುರುತಿಸಲಿಲ್ಲ. ಹಾಗೂ ತಮ್ಮ ಪ್ರಾಣ ಮಿತ್ರ ನರಸಿಂಹರಾಜ್ ಅವರಿಗಾಗಿ ರಾಜ್ಕುಮಾರ್ ಅವರು ಹಾಡಿರುವ ಏಕೈಕ ಗೀತೆ ಇದೆ. ಹೌದು, ರಾಜ್ಕುಮಾರ್ ಹಾಡ ಕರೆಕ್ಟ್ ನೀವು ಹೇಳಿ ನಾಪ ಬಂದು ರಾಜ್ಕುಮಾರ್ ಹಾಡಲ್ಲ ಅಂದಾಗ ನರಸಿಂಹರಾಜ್ ಅಲ್ಲೇ ಇದ್ರಂತೆ, ಏನಯ್ಯ ನನಗೊಂದು ಸಿನಿಮಾದಲ್ಲಿ ಹಾಡಿದೆ ನೀ ಹಾಡಿದ್ರೆ ಹಾಡೇ ಕಟ್ ಮಾಡ್ಬಿಡ್ತಾರೆ ಕಣಯ್ಯ ಒಂದು ಹಾಡು ಹೇಳು, ಯಾಕಂದ್ರೆ ನರಸಿಂಹರಾಜ್ ಹಾಡು ಕೊಡೋರು ಹೀರೋ ಜೊತೆಗೆ ಕಾಮಿಡಿಯನ್ಗೊಂದೊಂದು ಹಾಡಿರೋದು ಹಾಡೇ ಅಂದಾಗ ಅವ್ರು ಹಾಡೋದು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಅಂದರೆ ಅದು ಅವ್ರು ನಾವು ಕೇಳಿಲ್ಲ ಬಟ್ ನಮ್ಗೆ ಕೇಳಿದ್ರೆ ತುಂಬ ಹಾಸ್ಯವಾಗಿದೆ ಹಾಡು, ಸರೋಜಿನಿ ಜೊತೆ ಹಾಡಿದ್ದಾರೆ. ಯಾಕೆ ಸರೋಜಿನಿ ನಮ್ಮ ಆರೂರು ಪಟ್ಟಾಭಿ ಅವ್ರ ಹೆಂಡತಿ, ತುಂಬ ಜನಕ್ಕೆ ಗೊತ್ತಿದೆಯಲ್ಲ, ಅದು ತುಂಬ ಚೆನ್ನಾಗಿದೆ ಸರ್ ಹಾಡು.